ಅಪರೂಪಕ್ಕೆ ನನ್ನ ಫ್ರೆಂಡು ನಂಗೆ ಗಾಡಿ ಓಡ್ಸಕ್ಕೆ ಕೊಟ್ಟಾಗ ಏನ ಮಚ್ಚ ಸರ್ವಿಸ್ ಮಾಡ್ಸಿಲ್ವಾ ಎಷ್ಟು 100 ಮೇಲೆ ಹೋಯ್ತಾನಲ್ಲ ಗಾಡಿ. ಮುಚ್ಕೊಂಡ್ ನಿಧಾನ ಕೊಡ್ಸೋ ಮಚ್ಚಲೆ ಗಾಡಿನ ಇವಾಗ್ಲೇ ಹೇಳ್ತಾ ಇದೀನಿ. ಅಲ್ಲಿ ನೋಡು 100 ಕ್ರಾಸ್ ಆಗೈತಿ, ಇನ್ನ 4 ಗೇರಲ್ಲಿ ಐತೆ. 5 ಕಕ್ಕೋ ಗುಂಡಿ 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 ಸೆಂಟ್ರಾಗ ಗುಂಡಿನ ಗುಂಡಿ ಏನಾಗುತ್ತೆ ಬಿಡು, ಶಾಕ್ಸ್ ಚೆನ್ನಾಗಿರುತ್ತೆ ವರ್ಕಿಂಗ್ ಅಲ್ಲಿ. ಆಪೋಸಿಟ್ ಗಾಡಿ ಬರ್ತೈತೆ, ಡಿಮ್ಯಾಂಡ್ ಡಿಪಾಕಿ ಓಲ್ಟೆ ಕೊಡಿ. ಇವ್ನ ಯಾರು ನಂಗೆ ಡ್ರೈವಿಂಗ್ ಹೇಳ್ಕೊಡ್ತಾವನೆ. ಯಾರು ನೋಡಿ ಮಕ್ಕಳೆಲ್ಲ ಅಡ್ಡ ಬರ್ತವೆ ಮಚ್ಚ. ಗೇರ್ ಹಾಕಿದ್ಮೇಲೆ ಕ್ಲಚ್ ನ ಸ್ಮೂತ್ ಆಗಿ ಹೂವ ಬಿಟ್ಟಂಗ್ ಬಿಡು. ನೋಡ್ತಾನೆ ಇದೀನಿ, ಸುಮ್ನೆ ಬ್ರೇಕ್ ತುಣಿ ಬೇಡ, ಬ್ರೇಕ್ ಶೂಗಳೆಲ್ಲ ಹೊಂಟೋತಾವ. ಆಮೇಲೆ ಜಾಸ್ತಿ ಸ್ಟೇರಿಂಗ್ ಎಳ್ದಾಡ್ಬೇಡ ಮಚ್ಚ, ವೀಲ್ ಅಲೈನ್ಮೆಂಟ್ ಹೊಂಟೋತದೆ. ಹಂಸ್ ಬಂತು ಆರ್ಸ್ಬೇಡ, ಕ್ರಾಸ್ ಓಡಿಸು ಗಾಡಿನ ಹಂಸ್ ಹತ್ತುತ್ತದೆ. ಇಲ್ಲ ಒಂದ್ ಕೆಲಸ ಮಾಡು, ನಿನ್ ಗಾಡಿ ದೇವ್ರ ಮನೇಲಿ ಪೂಜೆ ಮಾಡ್ಬಿಡು.